Hello children, welcome to English class. So let us see about this one unit 2, that is gift of chappals. Mridul is a young girl growing up in Madras. So now this one Madras is known as Chennai. Okay, with Tapi, her grandmother, and Tata, her grandfather. One afternoon, Tapi takes her to her aunt Rukumani's house to meet her cousins Lali, Ravi and Meena. So, usually the children will be taken to the aunt house, that is Rukumani's house, to meet the cousins Lali, Ravi and Meena. So, one incident is going to happen. So, let us see what is that incident. Okay. A gift of chappals. Chappals, you know, means that is the slippers we are wearing. Okay. A gift of chappals. Gift means that someone is going to give with a free of this thing. That is known as gift. Chappal means slippers. A gift of chappals. Smiling Rukumani threw open the door. Ravi and Meena rushed out and Ravi pulled Mridu into the house. So children will be feeling very happy if at all any relatives of their age comes to their house. So that happened here. Rukumani, by seeing that is Ravi, Meena, everyone, they felt very happy. So now here Ravi and Meena rushed out by seeing this one Mridu. Okay, wait, let me take off my slippers. So they were not even allowing them to take the slippers even that much. They are feeling happy. They are dragging them inside. Okay, protested Mridu, means just wait it. Okay, don't do that. She set them out neatly near a pair of large black ones. So what she did by leaving the slipper, she just kept near the pair of large black ones. That is one kappu jate one jate chappi to adratra muitra tagondaga. Those were grey, actually with dust. You could see the clear mark of every toe on the front part of each slipper. So ali yav chappi munde appiti ಪಕ್ಕದಲ್ಲಿ ಇಟ್ಟಿದ್ದು ಅಂದರೆ ಒಂದು ಗ್ರೇ ಕಲರ್ ಚಪ್ಪಲಿ, ಅದು ತುಂಬ ಹಾಕಿ ಹಾಕಿ ಏನಾಗ್ಬಿಟ್ಟಿತ್ತು, ಆ ಕಾಲಿನ ಸೈಜ್ ಎಲ್ಲ ಗುರುತೆಲ್ಲ ಅದ್ರ ಮೇಲೆ ಬಿದ್ದಿತ್ತು. ಅದನ್ನು ತಗೊಂಡೋಗಿ ಸೀದಾ ಬೇಕಾದ್ರೆ ಚಪ್ಪಲಿ ತರ್ಬೋದು, ಅಷ್ಟರ ಮಟ್ಟಿಗೆ ಒಂದು ಗುರುತು ಬಿದ್ದಿತ್ತು ಚಪ್ಪಲಿದ್ದು. ದ ಮಾರ್ಕ್ಸ್ ಫಾರ್ ದ ಟೂ ಬಿಗ್ ಟೋಸ್ ವೇರ್ ಲಾಂಗ್ ಆ್ಯಂಡ್ ಸ್ಕ್ರಾನಿ. ಅದು ಹೇಗಿತ್ತಪ್ಪ, ಅದು ಇಷ್ಟು ಉದ್ದ ಇತ್ತು. ಸ್ಕ್ರಾನಿ ಮೀನ್ಸ್ ದಟ್ ಈಸ್ ವೆರಿ ಥಿನ್, ತುಂಬ ಉದ್ದ ಇತ್ತು ಅಂತ. Mridu didn't have much time to wonder about whose slippers, but she was just to go enter and they had to chat and also they had to play now. So she didn't think much about that slippers. Okay, Mridu. They were because Ravi dragged her to the backyard. First to ಹೋಗಿದೆ ಎಲ್ಲ ಹಿಂದೆಗಡೆ ಸೇರ್ಕೊಂಡ್ಬಿಡ್ತಾರಲ್ಲ ಮಕ್ಕಳೆಲ್ಲ ಮನೆ ಒಳಗಡೆ ಗಲಾಟೆ ಮಾಡಿದ್ರೆ ಬೈತಾರೆ ಅಂತೇಳಿ. ದೇ ಆರ್ ಗೋಯಿಂಗ್ ಟು ಗೋ ಬ್ಯಾಕ್ ವರ್ಡ್ ಬೈ ಲಿವಿಂಗ್ ದ ಎಲ್ಡರ್ಲಿ ಪೀಪಲ್ ಇನ್ ಸೈಡ್. ಸೊ ಬಿಹೈಂಡ್ ಎ ಥಿಕ್ ಬಿಟರ್ ಬೆರಿ ಬುಷ್. ಸೊ ಬಿಟರ್ ಬೆರಿ ಬುಷ್ ಅಲ್ಲಿ ಹಿಂದ್ಗಡೆ ಇತ್ತು. ಆ ಒಂದು ಬ್ಯಾಕ್ ಯಾರ್ಡ್ ಅಲ್ಲಿ ಹೋಗಿ ಹಿಂದ್ಗಡೆ ಹಿತ್ತಲ ಥರ ಇರ್ತದೆ, ಅದಕ್ಕೆ ಬ್ಯಾಕ್ ಯಾರ್ಡ್ ಅಂತ ಕರೀತಾರೆ. ಅಲ್ಲಿ ಹೋಗಿ ಎಲ್ಲ ಕೂತ್ಕೊಂಡ್ರು. ದೇ ಇನ್ಸೈಡ್ ಎ ಟಾನ್ ಫುಟ್ಬಾಲ್ ಲೈನ್ ವಿತ್ ಸ್ಯಾಕಿಂಗ್ ಅಂಡ್ ಫಿಲ್ಡ್ ವಿತ್ ಸ್ಯಾಂಡ್ lay a very small kitten lapping up milk from a coconut half shell. So ಅಲ್ಲಿ ಏನು ಕಂಡ್ರಪ್ಪ ಅಂತ ಹೇಳಿದ್ರೆ, ಅಲ್ಲಿ ಒಂದು ಫುಟ್ಬಾಲು, ಅದು ಒಂದು ಕಟ್ಟಾಗಿರೋ ಫುಟ್ಬಾಲು, ಅದರೊಳಗೆ ಮರಳೆಲ್ಲ ತುಂಬಿಟ್ಟಿದ್ದಾರೆ. ಇನ್ಸೈಡ್ ದ ಫಿಲ್ಡ್ ವಿತ್ ಸ್ಯಾಂಡ್ ಲೇ ಎ ವೆರಿ ಸ್ಮಾಲ್ ಕಿಟನ್, ದಟ್ ಈಸ್ ಬೆಕ್ಕಿನ ಮರಿ, ಒಂದು ಬೆಕ್ಕಿನ ಮರಿನ ಎಲ್ಲ ಹೇಳ್ಕೊಂಬಂದ್ಬಿಟ್ಟಿದ್ದಾರೆ ದಾರ ಕಟ್ಟಿ. ಸೊ ಲ್ಯಾಪಿಂಗ್ ಅಪ್ ಮಿಲ್ಕ್ ಫ್ರಮ್ ಎ ಕೋಕೋನಟ್ ಹಾಫ್ ಶೆಲ್. ಸೊ ಅದಕ್ಕೆ ಒಂದು ಚಿಪ್ಪು ಇಟ್ಬಿಟ್ಟು, ಕೋಕೋನೆಟ್ ಇಂದ ಚಿಪ್ ಇಟ್ಬಿಟ್ಟು ಅದರೊಳಗೆ ಹಾಲು ಹಾಕ್ಬಿಟ್ಟು ಅದಕ್ಕೆ ಇದು ಮಾಡಿ ಮಾಡಿ ಕುಡಿಸ್ತಾ ಇದ್ದಾರೆ ಹಾಲನ್ನ. ವಿ ಫೌಂಡ್ ಹಿಮ್ ಔಟ್ಸೈಡ್ ದ ಗೇಟ್ ದಿಸ್ ಮಾರ್ನಿಂಗ್, ಹಿ ವಾಸ್ ಮೀವಿಂಗ್ ಆ್ಯಂಡ್ ಲಿವಿಂಗ್. ಸೊ ಏನಾದರೂ ಒಂದು ಇಟ್ಕೊಂಡು ಬಂದ್ಬಿಟ್ರೆ ಮಕ್ಕಳು ಅವಾಗೇನು ಮಾಡ್ತಾರೆ, ಅದನ್ನು ಎಲ್ಲರಿಗೂ ತೋರಿಸ್ಬೇಕು, ತಮ್ಮ ಫ್ರೆಂಡ್ಸಿಗೆ ತೋರಿಸ್ಬೇಕು, ಅವರೆಲ್ಲ ಹೌದಾ ಹೌದಾ ಅಂತ ನೋಡೋಕ್ಕೆ ಬರಬೇಕು. ದಟ್ ಈಸ್ ಅವ್ರಿಗೆ ಅದೇ ರೀತಿಯಾದಂಥದ್ದು ಅದೊಂದು ಹ್ಯಾಪಿನೆಸ್. ಓಕೆ, ಬಟ್ ಎಲ್ಡರ್ಲಿ ಪೀಪಲ್ ನಾಟ್ ಹೇ ಅದನ್ನೇ ತಂದೆ ಅದನ್ನೇ ಅಂತ ಅವರಿಗೆಲ್ಲ ಕಾಣದೇ ಇರಬಾರ್ದು ಅಂತ ಬ್ಯಾಕ್ ಎರಡರ್ ದಾರ ಕಟ್ಟಿ ಅಗ್ಗ ಹಾಕಿ ಅಲ್ಲಿ ಕಟ್ಬಿಟ್ಟಿದ್ದಾರೆ. ಓಕೆ, ಸೊ ನಾ ಜಸ್ಟ್ ಶಿ ಇಸ್ ಟೆಲಿಂಗ್ ದಟ್ ವೇರ್ ಹಿ ಶಿ ಗಾಟ್ ದ ಕಿಟನ್. ಓಕೆ, ಸೊ ಮನೆ ಬಾಗಿಲ ಗೇಟಲ್ಲಿ ಇದು ಮೀವ್ ಕುಡ್ತಾ ಇತ್ತು, ಅಂದರೆ ಮೀನ್ಸ್ ಮಿಯಾ ಮಿಯಾ ಅಂತ ಆಯಿತು. ಅದನ್ನು ಇಟ್ಕೊಂಡು ಬಂದಿದ್ದೀವಿ.
We found him outside the gate this morning. He was mewing and mewing. Mewing means that is the cry of the cat. Poor thing. Papa anustu adakke helkon bandidivi. It's a secret. So we have not told anyone that we have this. We are taking rearing the this one kitten. Okay. Adana pochittidivi dottavarge yaru kaanabodu anta. It's a secret. Amma says Pati will leave for our Paddu Mama's house. If she knows we have a cat, ellara cat manege tandidivi ante helidre, then they are going to tell the Paddu Mama ante avaru manege heltare. Idu cat na tandu bekantannu saakondidivi andre. People are always telling us to be kind to the animals. Ichu dottorella heladeno ellaru tumba करणे तोर्सो प्राणी प्राणी दयी अंत हेतर दुड दुड बाउट हरसक बैनर इकोतर प्राणी कोलबे हिंसेबे अंत पाप अद पड़पाय बेकन तक बंद्रे सातर होंगे पड़ो मामी अद्वन ओडस्तर अब दुडर आचार है सो दे आर टेलिंग लाइक दिस पीपल आर आलवेज टेलिंग अस टू बी काइंड टू एनिमल्स But if we show the kindness, they are not going to allow that. She is telling. But when we are, they scream. Now, if you are a dog, Kugadi, Rampa, Man, Murtare. They are going to scream. Kugada, Kat, Murtare. Oh, don't bring that dirty creature here. Hey, Adkali, Joel, Sella, Mada, Tehdi, Luche, Mada, Teh. Tharan, Bagi, Bit, Bahur, Gade, Gey, Anta. Anta, Onde, Sathi, Kalate, Murtare. Said Ravi. Do you know how hard it is just to get a little milk from the kitchen? ನಿಮ್ಗೊತ್ತಾ ಈ ಪಾಪ ಈ ಮರಿಗೆ ನಿಮ್ಗೆ ಹಾಲು ಕುಡ್ಸೋದು ಹೆಂಗೀಗ ಇದನ್ನ ಬಚ್ಚಿಟ್ಕೊಂಡು ತಗೊಂಬಂದು ಸಾಕ್ತಾ ಇದ್ದೀವಿ ಅದಕ್ಕೆ ನೋಡಿದ್ರೆ ಹಾಲು ಬೇಕು ಎಲ್ಲಿಂದ ತರೋದು ಅದಕ್ಕೋಸ್ಕರ ಭಾಳ ಕಷ್ಟ ಈಗ ಕಿಚನ್ಗೆ ಹೋಗಿ ಹಾಲು ತಗೊಂಬಂದ್ರೆ ಅಮ್ಮಂಗೆ ಗೊತ್ತಾಗ್ಬಿಡುತ್ತೆ ಎಲ್ಲಿ ಹೋಯ್ತು ಹಾಲು ಇಷ್ಟಿಟ್ಟಿದ್ದು ಅಂತೇಳಿ ಲೆಕ್ಕ ಕೊಡ್ತಿರುತ್ತೆ ತಾನೆ ಸ್ವಲ್ಪ ಕಡಿಮೆ ಆಗ್ತಿದ್ದಂಗೂ ಎಲ್ಲೋಯ್ತು ಅಂತೇಳಿ ಅಮ್ಮ ಕೇಳ್ತಾಳೆ ಎಷ್ಟು ಕಷ್ಟ ಗೊತ್ತಾ ಕಿಚನ್ಗಿಂದ ತರೋದು ಅಂತ ಹೇಳ್ತಾರೆ ಪಾಟಿ ಸ್ವಾಮಿ ವಿತ್ ಎ ಗ್ಲಾಸ್ ಇನ್ ಮೈ ಹ್ಯಾಂಡ್ ಜಸ್ಟ್ ನೌ I told her I'm really hungry. Party ivaga nodidu. Eno nan kaiyalli glass irudu. Nange thumba hashva aagtide anta. Nanu haal kelide haal kottidale ya. So she has seen the milk glass in my hand. I want to drink it, but the way she looked at me, I had to drink most of it to throw her off the scent. Okay. Adre avu matra nanu matra amma anantage nodidu. Yaaku ni hotte hasitte? ಮೊದಲೆಲ್ಲ ಕೇಳ್ತಾನೆ ನಾನು ಹೊಟ್ಟೆ ಹಸಿ ಫಸ್ಟ್ ತಿನ್ನು ತಿನ್ನು ಅಂತ ಪಡ್ಕೋಬೇಕಾಯ್ತು ಇದೇನಪ್ಪ ಹೊಟ್ಟೆ ಹಸಿದೆ ಅಂತ ಇವಾಗ ದೊಡ್ಡ ಗ್ಲಾಸ್ ಹಾಲು ಇಟ್ಕೊಂಡು ಕೂತ್ಕೊಂಡಿದ್ದಾನಲ್ಲ ಅಂತೇಳಿ ಒಂದು ಇದರಿಂದ ಅನುಮಾನಾಸ್ಪದವಾಗಿ ನೋಡ್ತಿದ್ದಾಳೆ ದೆನ್ ಶಿ ವಾಂಟೆಡ್ ದ ಟಮ್ನಲ್ ಬ್ಯಾಕ್ ಸೊ ಅವಳೇನು ನೋಡ್ತಿದ್ದಾಳೆ ಬರೇ ನೋಡ್ಬಿಟ್ಟು ಅನುಮಾನಸ ನೋಡೋದಲ್ಲ ಅವನು ಅಲ್ಲೇ ಕೊಡ್ಬಿಟ್ಟು ಆ ಗ್ಲಾಸ್ನ ಅಲ್ಲೇ ಕೊಡಬೇಕು ಅವಳು ಎದುರಿಗೆ ಇದೊಳ್ಳೆ ಅವನಿಗೆ ಪೀಕ್ಲಾಟ ಇಟ್ಕೊಂಡ್ಬಿಡ್ತು ಓಕೆ ಪಾಟಿ ಪಾಟಿ ಐ ವಾಶ್ ಇಟ್ ಮೈಸೆಲ್ಫ್ ಪಾಟಿ ನೀನು ನೋಡ್ತಾ ಕೂರ್ಬೇಡ ನಾನು ಹಾಲು ಕುಡಿಯೋದು ನೋಡಬೇಡ ನಾನು ಅದನ್ನೆಲ್ಲ ಕುಡಿದಾದ್ಮೇಲೆ ನಾನು ಅದನ್ನು ತೊಳೆದಿರ್ತೀನಿ ಗ್ಲಾಸ್ನ ನೀನು ಹೋಗು ಅಂತ ಹೇಳ್ತಾನೆ ವೈ ಶುಡ್ ಐ ಪುಟ್ ಯು ಟು ಟ್ರಬಲ್ ನಿಂಗೆ ಯಾಕೆ ತೊಂದರೆ ನಾನು ಹಾಲು ಕುಡಿದಿದ್ದು ಲೋಟನ ತೊಳೆಯೋಕ್ಕೆ ನಾನೆಲ್ಲ ತೊಳೆದಿರ್ತೀನಿ ಹೋಗು ಅಂತ ಹೇಳ್ತಾನೆ ಐ ಹ್ಯಾಡ್ ಟು ರನ್ ಆ್ಯಂಡ್ ಪೋರ್ ದ ಮಿಲ್ಕ್ ಇನ್ ಟು ದಿಸ್ ಕೊಕೊನಟ್ ಶೆಲ್ ಸೊ ಬಂದಿದೆ ಅದನ್ನೇನು ಮಾಡ್ದ ಅದನ್ನ ಚಿಪ್ಪಿಗೆ ಹಾಕಿ ಕುಡಿಸ್ತಾ ಇದ್ದಾನೆ ಅಂಡ್ ದೆನ್ ರನ್ ಬ್ಯಾಕ್ ಅಂಡ್ ವಾಶ್ ದ ಟಂಬ್ಲರ್ ಅಂಡ್ ಪುಟ್ ಇಟ್ ಬ್ಯಾಕ್ ಬಿಫೋರ್ ಶಿ ಗಾಟ್ ರಿಯಲಿ ಸಸ್ಪಿಷಿಯಸ್ ಅವಳಿಗೆ ಅನುಮಾನ ಬರೀ ಸಸ್ಪಿಷಿಯಸ್ ಮೀನ್ಸ್ ಅನುಮಾನ ಬರೋದು ಅನುಮಾನ ಮಾಡೋಕ್ಕಿಂತ ಮುಂಚೆ ತಗೊಂಡೋಗಿದೆ ಗ್ಲಾಸ್ನ ತೊಳೆದು ಇಟ್ಬಿಟ್ಟ ಹೋಗಿ ಚಿಪ್ಪಲ್ಲಿ ಹಾಲು ಹಾಕ್ಬಿಟ್ಟು ಗ್ಲಾಸ್ ತೊಳೆದು ಇಟ್ಬಿಟ್ಟ ನಾವು ವಿ ಹ್ಯಾವ್ ಟು ಥಿಂಕ್ ಆಫ್ ಸಮ್ ಅದರ್ ವೇ ಟು ಫೀಡ್ ಮಹೇಂದ್ರನ್ ಸೊ ಮಹೇಂದ್ರನ್ ಅಂದ್ರೆ ಯಾರು ಬೆಕ್ಕಿನ ಹೆಸರು ಓಕೆ ಸೊ ಯಾವುದೋ ಫಿಲ್ಮ್ ಆಕ್ಟರ್ ಹೆಸರು ಕರ್ಕೊಂಡು ಬೆಕ್ಕಿ ಇಟ್ಟಿದ್ದಾರೆ ಸೊ ಇವನಿಗೆ ಈಗ ಇವಾಗಿನ ಒಂದು ಡ್ಯೂಟಿ ಮುಗಿತು ಇನ್ನು ಮತ್ತೆ ಅದಕ್ಕೆ ಹೊಟ್ಟೆ ಹಸಿದಾಗ ಹಾಲು ಎಲ್ಲಿಂದ ತರದು ಅಂತೇಳಿ ಯೋಚನೆ ಮಾಡಬೇಕಾಗಿದೆ ಅಂತ ಮಹೇಂದ್ರ ದಿಸ್ ಲಿಟಲ್ ಕಿಟ್ಟಿಸ್ ನೇಮ್ ಇಸ್ ಮಹೇಂದ್ರ ಮೃದು ವಾಸ್ ಇಂಪ್ರೆಸ್ಡ್ ಓ ಪರವಾಗಿಲ್ಲಪ್ಪ ಒಳ್ಳೆ ಚೆನ್ನಾಗಿರೋ ಫಿಲಮ್ ಆಕ್ಟರ್ ಹೆಸರು ಇಟ್ಟಂಗೆ ಇಟ್ಟಿದ್ದೀರಾ ಅಂತೇಳೋಳಿಗೆ ಖುಷಿ ಆಯಿತು ಇಟ್ ವಾಸ್ ಎ ರಿಯಲ್ ನೇಮ್ ನಾಟ್ ಜಸ್ಟ್ ಎ ಕ್ಯೂಟ್ ಕಿಟ್ಟಿ ಕ್ಯಾಟ್ ನೇಮ್ ಅದು ಒಂದು ರಿಯಲ್ ನೇಮ್ ಅದಕ್ಕೋಸ್ಕರ ಕ್ಯೂಟ್ ಕಿಟ್ಟಿ ಕ್ಯಾಟ್ ನೇಮ್ ಅಂತ ಇದು ಯಾವುದೂ ಅಲ್ಲ ಇದು ಅಂತೇಳಿ ಹೇಳ್ತಾಳೆ ಆಕ್ಚುಲಿ ಹಿಸ್ ಫುಲ್ ನೇಮ್ ಈಸ್ ಮಹೇಂದ್ರ ವರ್ಮ ಪಲ್ಲವ ಪೂನೈ ಸೊ ಸಿ ಹಿಯರ್ ದೇ ಹ್ಯಾವ್ ಗಿವನ್ ನಾಟ್ ಎಟ್ ಆಲ್ ದ ಮಹೇಂದ್ರನ್ ಅಂತ ಅಷ್ಟೇ ಅಲ್ಲ
ಅದಕ್ಕೆ ಒಂದು ಸರ್ ನೇಮ್ ಕೂಡ ಇಲ್ಲ ಅದು ತಗೊಂಡು ಇಟ್ಬಿಟ್ಟಿದ್ದಾರೆ ಮಹೇಂದ್ರ ವರ್ಮ ಪಲ್ಲವ ಪೂನೈ ಎಂ ಪಿ ಪೂನೈ ಇಸ್ ದ ಶಾರ್ಟ್ ಸೊ ಮಹೇಂದ್ರ ವರ್ಮ ಪಲ್ಲವ ಪೂನೈ ಇಸ್ ದ ಕ್ಯಾಟ್ಸ್ ನೇಮ್ ಫಾರ್ ಶಾರ್ಟ್ ಇಫ್ ಯು ಲೈಕ್ ಇಸ್ ಎ ಫೈನ್ ಬ್ರೀಡ್ ಆಫ್ ಕ್ಯಾಟ್ ಕ್ಯಾಟ್ ಅಲ್ಲಿ ಇಷ್ಟು ದಿವಸ ಅದೊಳಗಿಂತ ನೋಡಿರೋ ಕ್ಯಾಟ್ ಗಿಂತ ಇದು ತುಂಬಾ ಬೆಸ್ಟ್ ಕ್ಯಾಟ್ ಯಾಕೆಂದ್ರೆ ಅವ್ನು ಹಿಡ್ಕೊಂಡು ಬಂದಿರೋದಲ್ಲ ಅವ್ರು ಸಾಕ್ತಾ ಇರೋದಲ್ಲ ಆದ್ರಿಂದ ಜಸ್ಟ್ ಲುಕ್ ಅಟ್ ಇಸ್ ಫರ್ ನೋಡು ಅವ್ರ ಮೈಮೇಲೆ ಕೂದಲು ನೋಡು ಎಷ್ಟು ಚೆನ್ನಾಗಿದೆ ಬೇರೆ ಯಾವ್ದಾದ್ರು ಕ್ಯಾಟ್ ಇದೆಯಾ ಆತರ ಅಂತ ಹೇಳ್ತಾನೆ ಲೈಕ್ ಎ ಲೈನ್ಸ್ ಮ್ಯಾನ್ ಮ್ಯಾನ್ ಮೀನ್ಸ್ ದಟ್ ಈಸ್ ಅ ಲೈನ್ ಇದಿರತಕ್ಕಂತ ಒಂದು ಹಿಂಗೆ ಕೂದಲಿರ್ತಾನೆ ಮುಖದಲ್ಲಿ ಆ ರೀತಿಯಾಗಿದೆ ಅಂದ್ರೆ ಇದು ಅಷ್ಟು ಬ್ರೇವ್ ಅಂತ ಹೇಳ್ತಾ ಇದ್ದಾನೆ ಇಲ್ಲಿ ಅಂಡ್ ಯು ನೋ ವಾಟ್ ದ ಎಂಬ್ಲಮ್ ಆಫ್ ದ ಏನ್ಷಿಯಂಟ್ ಪಲ್ಲವ ಕಿಂಗ್ಸ್ ವಾಸ್ ಸೊ ದ ಎಂಬ್ಲಮ್ ಆಫ್ ಏನ್ಷಿಯಂಟ್ ಪಲ್ಲವ ಕಿಂಗ್ಸ್ ವಾಸ್ ಲೈನ್ ರೈಟ್ ದಟ್ಸ್ ವೈ ಹಿಸ್ ಟೆಲಿಂಗ್ ಸೊ ದಿಸ್ ಈಸ್ ದಟ್ ಮಚ್ ಗ್ರೇಟ್ ಅಂಡ್ ಬ್ರೇವ್ ಅದ್ಯಾವುದೋ ಒಂದು ಪುಟ್ಟದ ಒಂದು ಮನೆಂಚು ಕೂಡ ಇಲ್ಲ ಅದನ್ನ ತಗೊಂಬಂದಿರೋದಕ್ಕೆ ತನಗೆ ಈ ರೀತಿಯಾದಂಥ ಒಂದು ಹೆಸರು ಕೊಟ್ಟು ಅದ್ರ ಬ್ರೇವ್ನೆಸ್ ಗ್ರೇಟ್ನೆಸ್ ಎಲ್ಲ ಹೇಳ್ತಾ ಇದ್ದಾರೆ ಡೋಂಟ್ ಯು ಹಿ ಲುಕ್ ಎಕ್ಸ್ಪೆಕ್ಟೆಂಟ್ಲಿ ಆಟ್ ಮೃದು ಮೃದುನೇ ನೋಡ್ತಾ ಇದೆ ಯಾಕೆಂದ್ರೆ ಅದು ಅವಳು ಹೊಸಬ್ಳಲ್ಲ ಅವಳೇ ನೋಡ್ತಾ ಇದೆ ಕ್ಯಾಟ್ ಓಕೆ ಸೊ ಮೃದು ಗಿಗಲ್ಡ್ ಇಪ್ಪ ಇದೇನಪ್ಪ ಇದು ಇಂಥ ದೊಡ್ಡ ಹೆಸರಿಟ್ಟು ಇದ್ರ ಬಗ್ಗೆ ಇಷ್ಟೊಂದೆಲ್ಲ ಉಳ್ತಾ ಇದ್ರಲ್ಲಪ್ಪ ಅಂಥೇಳಿ ಶಿ ಗಾಡ್ ಗಿಗಲ್ಡ್ ಓಕೆ ಸೊ ಲೆಟ್ ಮೀ ಸ್ಟಾಪ್ ಹಿಯರ್ ಐ ಆಮ್ ಗೋಯಿಂಗ್ ಟು ಕಂಟಿನ್ಯೂ ಇನ್ ದ ನೆಕ್ಸ್ಟ್ ಕ್ಲಾಸ್ ಥ್ಯಾಂಕ್ ಯು